ಇದು 24 ಗಂಟೆ 24 ಸುದ್ದಿ. ನಾನು ಶಿವಶಂಕರ್. ಕ್ಯಾರ್ ಚಂಡಮಾರುತ ಕರಾವಳಿಯಲ್ಲಿ ಭಾರಿ ಕೋಲಾಹಲ ಸೃಷ್ಟಿಸಿದ ಬೆನ್ನಲ್ಲೇ ಇದೀಗ ಮಹಾ ಚಂಡಮಾರುತದ ಭಯ ಶುರುವಾಗಿದೆ. ಕ್ಯಾರ್ ಚಂಡಮಾರುತದ ಬೆನ್ನಲ್ಲೇ ಇದೀಗ ಭಾರೀ ಮಳೆಯ ಮುನ್ಸೂಚನೆ ಸಿಕ್ಕಿದೆ. ಅರಬ್ಬಿ ಸಮುದ್ರದ ಲಕ್ಷದ್ವೀಪದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆಯಲ್ಲಿ ನಾಳೆ ರಾಜ್ಯಾದ್ಯಂತ ಭಾರೀ ಮಳೆಯಾಗಲಿದೆ. ಈ ಬಗ್ಗೆ TV5 ಜೊತೆ ಮಾತನಾಡಿದ ಹವಾಮಾನ ಇಲಾಖೆಯ ನಿರ್ದೇಶಕ ಸುಂದರ್ ಮೇತ್ರಿ, ಬೆಂಗಳೂರು ಸೇರಿದಂತೆ ದಕ್ಷಿಣ ಒಳನಾಡು ಭಾಗದ ಹಲವೆಡೆ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಮಾಹಿತಿ ನೀಡಿದ್ರು. ಐಸೋಲೇಟ್ ಆಗಿದೆ, ಪ್ರತ್ಯೇಕ ಸ್ಥಳದಲ್ಲಿ ಭಾರಿ ಮಳೆ ಆಗುವ ನಿರೀಕ್ಷೆ ಇದೆ. ಮಿಕ್ಕದ ಕಡೆ ಎಲ್ಲ ಲೈಟ್ ಮಾಡ್ರೆ ಮಳೆ ಆಗುವ ಸಾಧ್ಯತೆ. ಆಮೇಲೆ ಮೀನುಗಾರಿಕೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಮೀನ ಇದೆ ಹೋಗಬೇಡಿ. ಇನ್ನು ಬೆಂಗಳೂರು ಮೈಸೂರು ಕರಾವಳಿ ಜಿಲ್ಲೆ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಮತ್ತೆ ಮಳೆಯಾಗಲಿದೆ. ಹೀಗಾಗಿ ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಸೂಚನೆ ಸಹ ನೀಡಲಾಗಿದೆ. ನ್ಯೂಸ್ ಡೆಸ್ಕ್ TV5. ಮೈಸೂರಿನಲ್ಲಿ ಇವತ್ತು ಸಿಂಪಲ್ ಮ್ಯಾಟ್ರ್ಗೆ ಟೀ ಅಂಗಡಿ ಒಂದು ಪೀಸ್ ಪೀಸ್ ಆಗ್ಬಿಟ್ಟಿದೆ. ಟೀ ಅಂಗಡಿಯಲ್ಲಿ ಇದ್ದಂತಹ ಬಿಸ್ಕೆಟ್, ಕೋಲ್ಡ್ ಡ್ರಿಂಕ್ಸ್ ಎಲ್ಲವೂ ರಸ್ತೆಯಲ್ಲಿ ಚೆಲ್ಲಾ ಪಿಲ್ಲಿಯಾಗಿ ಬಿದ್ದಿದ್ವು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪುಂಡರ ಹಾವಳಿ ಹೆಚ್ಚಾಗಿದ್ದು ಹಗಲಲ್ಲಿಯೇ ಟೀ ಅಂಗಡಿಯನ್ನ ಧ್ವಂಸ ಮಾಡಿದ್ದಾರೆ. ಟೀ ಕುಡಿದ ಹಣ ಕೇಳಿದ್ದಕ್ಕೆ ಅಂಗಡಿ ಮಾಲೀಕನಿಗೆ ಪುಂಡರು ಥಳಿಸಿದ್ದಲ್ಲದೆ ಅಂಗಡಿಯಲ್ಲಿದ್ದ ಸಾಮಗ್ರಿಗಳನ್ನ ಪುಡಿಪುಡಿ ಮಾಡಿದ್ದಾರೆ. ಕಾಕರವಾಡಿಯ ಕಲೀಂ ಎಂಬಾತ ಟೀ ಕುಡಿದು ಹಣ ನೀಡದೆ ಹೋಗಿದ್ದ. ಹೀಗಾಗಿ ಮಾಲೀಕರಿಗೂ ಹಾಗೂ ಕಲೀಂಗೂ ಮಾತಿಗೆ ಮಾತು ಬೆಳೆದಿದೆ. ಇಷ್ಟಕ್ಕೆ ಸುಮ್ಮನಾಗಿದ್ದ ಕಲೀಂ ಟೀ ಶಾಪ್ನಲ್ಲಿದ್ದ ಬಿಸ್ಕೆಟ್ ಬಾಟಲ್ ಹೊಡೆದು ಕ್ರೌರ್ಯ ಮರೆದಿದ್ದಾನೆ. 4-5 ದಿನದಿಂದ ಟೀ ಕುಡಿದಿದ್ದಾನೆ, ಓಡೋಟಿದ್ದಾನೆ, ಟೀ ಕುಡಿದಿದ್ದಾನೆ, ಓಡೋಟಿದ್ದಾನೆ. ಅದಕ್ಕೆ ಅಮೌಂಟ್ ಕೇಳ್ದ ಹುಡುಗ, ನಾನು ಸ್ನಾನಕ್ಕೆ ಹೋಗಿದ್ದೆ ಮನೆಗೆ, ಅಮೌಂಟ್ ಕೇಳಿದ್ದಕ್ಕೆ ಹುಡುಗನ ಗೋಡಿಯಾಗ ಹೋದ. ಆಮೇಲೆ ಹುಡುಗನ ಮೇಲೇ ಎಲ್ಲ ಬಾಟ್ಲಿ ಹೊಡೆದು ಎಲ್ಲ ಬಿಸಾಕ್ಬಿಡೋಣ ಹುಡುಗನ ಮೇಲೆ. ಇನ್ನು ಸ್ಥಳದಲ್ಲೇ ಇದ್ದ ಕೆಲ ಯುವಕರು ಕಲೀಂಗೆ ಥಳಿಸಿದ್ದಾರೆ. ಪೊಲೀಸರು ಗಲಾಟೆ ಮಾಡಿದ ಕಲೀಂನನ್ನ ವಶಕ್ಕೆ ಪಡೆದಿದ್ದಾರೆ. ಸುರೇಶ್, TV5, ಮೈಸೂರು. ಕುಕ್ಕರಹಳ್ಳಿ ಕೆರೆಯಲ್ಲಿ 2 ಪೆಲಿಕಾನ್ ಪಕ್ಷಿ ಸಾವನ್ನಪ್ಪಿದೆ. ಹೀಗಾಗಿ ಮೈಸೂರು ಮೃಗಾಲಯಕ್ಕೆ ಹಕ್ಕಿ ಜ್ವರದ ಭೀತಿ ಎದುರಾಗಿದೆ. ಕುಕ್ಕರಹಳ್ಳಿ ಕೆರೆಯಲ್ಲಿ 2 ಪೆಲಿಕಾನ್ ಪಕ್ಷಿಗಳ ಸರಣಿ ಸಾವು ಮೈಸೂರಲ್ಲಿ ಆತಂಕ ಸೃಷ್ಟಿಸಿದೆ. 2017ರಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಾಗ 5 ಪಕ್ಷಿಗಳು ಮೃಗಾಲಯದಲ್ಲಿ ಬಲಿಯಾಗಿದ್ವು. ಇದೀಗ ಮತ್ತೆ ಅಧಿಕಾರಿಗಳು ಹಾಗೂ ಪಕ್ಷಿ ಪ್ರಿಯರಲ್ಲಿ ಹಕ್ಕಿ ಜ್ವರದ ಭೀತಿ ಎದುರಾಗಿದೆ. ಪಕ್ಷಿಗಳ ವಲಸೆಯಿಂದ ಮತ್ತೆ ಹಕ್ಕಿ ಜ್ವರ ಸೋಂಕು ತಗುಲುವ ಭೀತಿ ಎದುರಾಗಿದೆ. ಹೀಗಾಗಿ ಕುಕ್ಕರಹಳ್ಳಿ ಕೆರೆಯ ಪಕ್ಷಿಗಳ ಸಾವಿನ ವರದಿಗಾಗಿ ಅಧಿಕಾರಿಗಳು ಕಾಯುತ್ತಿದ್ದಾರೆ. ಅದೂ ಅಲ್ಲದೆ ಪಕ್ಷಿಗಳ ಚಲನವಲನದ ಮೇಲೆ ತೀವ್ರ ನಿಗಾ ವಹಿಸಿರುವ ಸಿಬ್ಬಂದಿ ಮುನ್ನೆಚ್ಚರಿಕಾ ಕ್ರಮವಾಗಿ ಔಷಧಿ ಸಿಂಪಡಣೆಗೆ ಮುಂದಾಗಿದ್ದಾರೆ. ಸೊ ಕುಕ್ಕರಹಳ್ಳಿ ಕೆರೆಗೆ ಏನು ಬರ್ತಾವಲ್ಲ ಅವು ಸಹ ಇಲ್ಲಿ ಬರಬಹುದು. ರಿಸ್ಕ್ ಆಫ್ ಕಂಟಾಮಿನೇಷನ್ ಎಲ್ಲ ಇರುತ್ತೆ, ಹೌದಾ? ಯಾಕಂದ್ರೆ ಆ ಕಂಟಾಮಿನೇಷನ್ ಯಾವಾಗ ಇರುತ್ತೆ, ಬಟ್ ಒನ್ಲಿ ಥಿಂಗ್ ಅಂದ್ರೆ ನಮ್ಮ ಪ್ರಾಣಿಗಳ ಒಂದು ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಇರುವಾಗ ನಾವು ನೋಡ್ಕೋಬೇಕು. ಒಟ್ಟಾರೆ ಮೃಗಾಲಯಕ್ಕೆ ಹಕ್ಕಿ ಜ್ವರದ ಭೂತ ಮತ್ತೆ ಆತಂಕ ಸೃಷ್ಟಿಸಿದ್ದಂತೂ ಸುಳ್ಳಲ್ಲ. ಸುರೇಶ್, TV5, ಮೈಸೂರು. ಹೊತ್ತಲದ ಹೊತ್ತಲ್ಲಿ ಒಂದು ಫೋನ್ ಕಾಲ್ ಬಂತು. ಆ ಕಾಲ್ನಲ್ಲಿ ನೀವು ಅದೃಷ್ಟವಂತರು ಅಂತ ಮಹಿಳೆಯೊಬ್ಳು ಹೇಳಿದ್ಲು. ಹಾಗಾದ್ರೆ ಮುಂದೇನಾಯ್ತು ಗೊತ್ತಾ? ಈ ಸ್ಟೋರಿ ನೋಡಿ. ಮಿಣ ಮಿಣ ಅಂತ ಕಣ್ಣು ಬಿಡ್ತಿದ್ದಾನಲ್ಲ, ಇವನೇ ಸತೀಶ. ಚಿಕ್ಕಬಳ್ಳಾಪುರದ ಜಿಲ್ಲೆಯವನಾದ ಈತ ಟೇಪಿ ಮಾರ್ಕೆಟಿಂಗ್ ನಲ್ಲಿ ಕೆಲಸ ಮಾಡಿಕೊಂಡಿದ್ದ. ಅಷ್ಟೇ ಅಲ್ಲದೆ ಇಂಟರ್ನೆಟ್ ನಲ್ಲಿ ಅಮಾಯಕರಿಗೆ ಮಕ್ಮೇಲ್ ಟೋಪಿ ಹಾಕ್ತಿದ್ದ. ದೂರಿನ ಅನ್ವಯ ಪ್ರಕರಣದ ಬೆನ್ ಹತ್ತಿದ ಪೊಲೀಸರ ತಂಡ ಆರೋಪಿ ಸತೀಶ್ನನ್ನ ಬಂಧಿಸಿದ್ದಾರೆ. ಒಂದು ಟೀಮ್ ಕಟ್ಕೊಂಡು ಅಮಾಯಕರಿಗೆ ಹುಡುಗಿಯರಿಂದ ಫೋನ್ ಮಾಡಿಸ್ತಾನೆ. ಅಷ್ಟೇ ಅಲ್ಲ, ಗಿಫ್ಟ್ ಕೊಡುವ ಮೊದಲು ಅಮಾಯಕರಿಂದ ಹಣ ದೋಚುತ್ತಿದ್ದ. ಹೀಗೆ ಈತನಿಂದ ಮೋಸ ಹೋದ ರಾಧಾಕೃಷ್ಣ ಚನ್ನಪಟ್ಟಣ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರತಿದಿನ ಫೋನ್ ಮಾಡ್ತಿದ್ರು ಆಶಾರಾಣಿ ಮತ್ತು ಐಶ್ವರ್ಯ ಅನ್ನುವಂಥವ್ರು. ಫೋನ್ ಮಾಡಿ ಮತ್ತೆ ಆ ಒಂದು ಪಾರ್ಸೆಲ್ ನಂಬರ್ನು ಕೂಡ ನನಗೆ ಮೆಸೇಜ್ ಮಾಡಿದ್ರು ಐಶ್ವರ್ಯ ಅನ್ನುವಂಥವ್ರು. ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಫೋನ್ ಇರಲಿಲ್ಲ. ಫೋನ್ ಬದಲಾಗಿ ಅಲ್ಲಿ ಯಾವುದೋ ತರಕಾರಿ ಕಟ್ ಮಾಡುವಂಥದ್ದು ಒಂದು 200-250 ರೂಪಾಯಿ ಬೆಲೆ ಬಾಳುವಂತಹ ಒಂದು ತರಕಾರಿ ಕಟ್ ಮಾಡುವಂಥ ಮಿಷಿನ್ ಇತ್ತು. ಇನ್ನು ಬಂಧಿತನಿಂದ 28 ಮೊಬೈಲ್ ಫೋನ್, ಲ್ಯಾಪ್ಟಾಪ್ ಸೇರಿದಂತೆ ಹಲವು ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ನಾಪತ್ತೆಯಾದವರ ಉಳಿದ ಆರೋಪಿಗಳಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ನಟರಾಜ್, ಬೆಳಕವಾಡಿ, TV5, ರಾಮನಗರ. ನಿವೃತ್ತ ನ್ಯಾಯಮೂರ್ತಿ ವೆಂಕಟಾಚಲ ದೈವಾಧೀನರಾಗಿದ್ದಾರೆ. ಬೆಳಗ್ಗೆ 6 ಗಂಟೆ ಸುಮಾರಿಗೆ ಬೆಂಗಳೂರಿನ ರಾಮಯ್ಯ ಆಸ್ಪತ್ರೆಯಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ಹೃದಯಾಘಾತದಿಂದ ನಿವೃತ್ತ ನ್ಯಾಯಮೂರ್ತಿ ಕೊನೆಯುಸಿರೆಳೆದಿದ್ದು ಅವರು 4 ಜನ ಮಕ್ಕಳನ್ನು ಅಗಲಿದ್ದಾರೆ. ವೆಂಕಟಾಚಲ ಅವರ ಮೃತದೇಹವನ್ನು ಆಸ್ಪತ್ರೆಯಿಂದ ಸದಾಶಿವನಗರದ ನಿವಾಸಕ್ಕೆ ರವಾನೆ ಮಾಡಲಾಗಿದೆ. ಸದಾಶಿವನಗರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು ಗಣ್ಯರು ಆಗಮಿಸುವ ಸಾಧ್ಯತೆ ಇದೆ. ಇನ್ನು ವೆಂಕಟಾಚಲ ನಿಧನಕ್ಕೆ ಸಿಎಂ ಯಡಿಯೂರಪ್ಪ ಕಂಬನಿ ಮಿಡಿದಿದ್ದಾರೆ. ಅಸ್ತಿತ್ವಕ್ಕೆ ಬಂದ ನಂತರ ಸರ್ಕಾರ ಒಂದಲ್ಲ ಒಂದು ವಿವಾದ ಸುತ್ತಕೊಳ್ತಲೇ ಇದೆ. ಇದೀಗ ಹೊಸ ವಿವಾದದಲ್ಲಿ ಬಿಜೆಪಿ ಸರ್ಕಾರ ಸಿಲುಕಿದೆ.
ಟಿಪ್ಪು ಜಯಂತಿಗೆ ಬ್ರೇಕ್ ಹಾಕಿದ್ದ ಸರ್ಕಾರ ಇದೀಗ ಶಾಲಾ ಮಕ್ಕಳ ಪಠ್ಯಪುಸ್ತಕದಿಂದಲೂ ಟಿಪ್ಪು ಪಾಠವನ್ನು ತೆಗೆಯೋಕೆ ನಿರ್ಧರಿಸಿದೆ. ಶಾಲಾ ಮಕ್ಕಳ ಪಠ್ಯದಿಂದ ಟಿಪ್ಪು ಸುಲ್ತಾನ್ ಪಾಠವನ್ನು ಕೈಬಿಡುವ ನಿರ್ಧಾರಕ್ಕೆ ಸರ್ಕಾರ ಅಂಟಿಕೊಂಡಿದೆ. ಅದರಲ್ಲೂ ಟಿಪ್ಪು ಪಠ್ಯ ತೆಗೆಯೋದಕ್ಕೆ ಗಂಭೀರವಾಗಿ ಪರಿಶೀಲನೆ ನಡೆಸಿದ್ದೀವಿ ಅನ್ನುವಂಥ ಸಿಎಂ ಯಡಿಯೂರಪ್ಪನವರ ಹೇಳಿಕೆಗೆ ಮತ್ತಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. Yes, we are going to take decision. 101% we are not going to allow such things to be happened and we are going to withdraw everything. ಇತ್ತ ಸರ್ಕಾರದ ಈ ನಿರ್ಧಾರಕ್ಕೆ ವಿಪಕ್ಷಗಳು ಕೆರಳಿ ಕೆಂಡಮಂಡಲವಾಗಿದ್ದಾರೆ. ಶಿವಕುಮಾರ್, ಟಿವಿ 5, ಬೆಂಗಳೂರು. ಇನ್ನು ಭಾರಿ ಪರ ವಿರೋಧ ಚರ್ಚೆಗಳ ನಡುವೆಯೇ ಇದೀಗ ಸ್ವಪಕ್ಷದ ನಾಯಕರೇ ಸಿಎಂ ಹೇಳಿಕೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಟಿಪ್ಪು ಪಠ್ಯ ಕೈಬಿಡುವ ಸಿಎಂ ಹೇಳಿಕೆಗೆ ಭಾರಿ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಈ ಮೂಲಕ ಸಿಎಂ ಹೇಳಿಕೆಯನ್ನ ಕೆಲವು ಬಿಜೆಪಿ ನಾಯಕರು ಸಮರ್ಥಿಸಿಕೊಂಡಿದ್ರೆ ಇನ್ನು ಕೆಲವರು ನಿರಾಕರಿಸಿದ್ದಾರೆ. ಬ್ರಿಟಿಷರೆದುರು ಮಂಡಿಯೂರಿದವರ ಇತಿಹಾಸವನ್ನ ಮಕ್ಕಳಿಗೆ ಕಲಿಸೋಕೆ ಸಾಧ್ಯವೇ ಇಲ್ಲ ಅಂತ ರಾಮದಾಸ್ ಕಿಡಿಕಾರಿದ್ದಾರೆ. ಆದರೆ ಕುಮಾರ್ ಬಂಗಾರಪ್ಪ ಟಿಪ್ಪು ಒಬ್ಬ ಬ್ರಿಟಿಷರ ವಿರುದ್ಧ ಹೋರಾಡಿದಾತ, ಹೀಗಾಗಿ ಈತನ ಇತಿಹಾಸವನ್ನ ಮುಂದಿನವರೆಗೂ ತಿಳಿಸಬೇಕು ಎಂದು ಸಿಎಂ ಹೇಳಿಕೆಯನ್ನ ನಿರಾಕರಿಸಿದ್ದಾರೆ. ಟಿಪ್ಪು ಅಧ್ಯಯನ ಅಂತ ಹೇಳ್ಬಿಟ್ಟು ಒಂದಕ್ಕಂತೇಳಿ ಸೀಮಿತವಾಗಿರತಕ್ಕಂತ ಅಧ್ಯಯನ ಎಲ್ಲೂ ಕೂಡ ನಡೆಯೋದಿಲ್ಲ. ದೇಶದ ದೃಷ್ಟಿಯಿಂದ ನೋಡತಕ್ಕಂಥ ವಿಚಾರನೇ ಹೊರತು ವೈಯಕ್ತಿಕವಾಗಿ ಯಾವುದೋ ಜಾತಿ ಮರದ ಧರ್ಮಕ್ಕೆ ಸೀಮಿತ ಆಗಬಾರದು ಅನ್ನೋದು ವಿಚಾರ. ಇವುಗಳ ನಡುವೆ ಪಠ್ಯಪುಸ್ತಕ ರಚನಾ ಸಮಿತಿ ಪಠ್ಯ ಕೈಬಿಡುವ ವಿಚಾರದಲ್ಲಿ ಅಂತಿಮ ಪರಿಶೀಲನೆ ನಡೆಸಿದೆ, ಹೀಗಾಗಿ ಬಹುತೇಕ ಕೈಬಿಡುವ ಸೂಚನೆಯೂ ಸಿಕ್ಕಿದೆ. ಶಿವಕುಮಾರ್, ಟಿವಿ 5, ಬೆಂಗಳೂರು. ಸಿಎಂ ಯಡಿಯೂರಪ್ಪ ನಿರ್ಧಾರಕ್ಕೆ ವಿಪಕ್ಷಗಳು ಕೆರಳಿ ಕೆಂಡವಾಗಿವೆ. ಈ ಬಗ್ಗೆ ಒಂದು ಸ್ಪಂದನ ರಿಪೋರ್ಟ್ ಇಲ್ಲಿದೆ ನೋಡಿ. ಸರ್ಕಾರದ ಆದೇಶ ಮುಂದಿಡ್ತಾ ಇದ್ದಂತೆ ಇತ್ತ ವಿಪಕ್ಷ ನಾಯಕರು ನಿಗಿನಿಗಿ ಕೆಂಡ ಕಾರ್ತಿದ್ದಾರೆ. ಟಿಪ್ಪು ಒಬ್ಬ ದೇಶಪ್ರೇಮಿ, ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದವನು. ಆದರೆ ರಾಜಕೀಯ ಹಿತಾಸಕ್ತಿಗಾಗಿ ಟಿಪ್ಪು ಪಠ್ಯದಿಂದ ತೆಗೆಯೋದಕ್ಕೆ ಹೊರಟಿರೋದು ದುರಂತವೇ ಸರಿ ಅಂತ ಕಾಂಗ್ರೆಸ್ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಟಿಪ್ಪು ಬಗ್ಗೆ ಸಿಎಂ ಹೀಗೆ ಹೇಳ್ತಾರೆ ಅನ್ಕೊಂಡಿರಲಿಲ್ಲ. ಅಜ್ಞಾನಿಗಳು ಮಾತ್ರ ಇಂಥ ಹೇಳಿಕೆ ನೀಡೋದಕ್ಕೆ ಸಾಧ್ಯ ಅಂತ ದಿನೇಶ್ ಗುಂಡೂರಾವ್ ಟಾಂಗ್ ಕೊಟ್ಟಿದ್ದಾರೆ. ಕೆಟ್ಟ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ. ಒಬ್ಬ ಅಜ್ಞಾನಿನೇ ಈ ಥರ ಮಾತಾಡ್ಬೋದು? ಟಿಪ್ಪು ಸುಲ್ತಾನ್ ಬಗ್ಗೆ ಚರ್ಚೆ ಮಾಡ್ಬೋದು, ಪರ ವಿರೋಧ ಬೇಕಾದ್ರೆ ಮಾತಾಡ್ಬೋದು. ಅದು ಇತಿಹಾಸ ಪುಸ್ತಕದಲ್ಲಿ ಅವ್ರು ಇರಬಾರ್ದು ಅಂತ ಹೇಳ್ತಕ್ಕಂಥದ್ದು ಯಾರಿಗೆ ತಿಳುವಳಿಕೆ ಕಡಿಮೆ ಇರ್ತದೆ? ಒಟ್ಟಿನಲ್ಲಿ ಟಿಪ್ಪು ಪಠ್ಯದಿಂದ ತೆಗೆದರೆ ಹೋರಾಟ ಅನಿವಾರ್ಯ ಅಂತ ಕಾಂಗ್ರೆಸ್ ಪರೋಕ್ಷವಾಗಿ ಎಚ್ಚರಿಕೆ ನೀಡಿದೆ. ಶಿವಕುಮಾರ್, ಜೋಹಳ್ಳಿ, ಟಿವಿ 5. ಸಿದ್ದರಾಮಯ್ಯ ಕುಂದಾನಗರಿ ಪ್ರವಾಸದಲ್ಲಿದ್ದಾರೆ. ಆದರೆ ಸಿಎಂ ಯಡಿಯೂರಪ್ಪ ಹೊರಡಿಸಿದಂತಹ ಆದೇಶ ವಿಪಕ್ಷಗಳು ಕೆರಳಿಸುವಂತೆ ಮಾಡಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧ ಮಾಜಿ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯ ಮತ್ತು ಬಿಎಸ್ ಯಡಿಯೂರಪ್ಪ ಮಧ್ಯೆ ವಾಕ್ಸಮರ ಮತ್ತಷ್ಟು ಜೋರಾಗಿದೆ. ಈ ಹಿಂದೆ ಟಿಪ್ಪು ಜಯಂತಿ ರದ್ದು ಮಾಡಿದ್ದ ಬಿಜೆಪಿ ಸರ್ಕಾರ ಇದೀಗ ಮತ್ತೊಂದು ವಿವಾದ ಮೈಮೇಲೆ ಎಳೆದುಕೊಂಡಿದೆ. ಪಠ್ಯ ಪುಸ್ತಕದಿಂದಲೇ ಟಿಪ್ಪು ಇತಿಹಾಸವನ್ನ ತೆಗೆದುಹಾಕಲು ಚಿಂತನೆ ನಡೆಸಿದೆ. ಈ ವಿಚಾರವಾಗಿ ಮಾತನಾಡಿದ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಬಿಎಸ್ವೈ ಪ್ರಚಾರಕ್ಕೆ ಮಾತನಾಡುತ್ತಿದ್ದಾರೆ ಎಂಬ ಹೇಳಿಕೆಗೆ ತಿರುಗೇಟು ನೀಡಿದರು. ಜನರ ಕಷ್ಟಗಳೇನು ಹೇಳಿದ್ರೆ ಅದನ್ನ ಮಾತಾಡಿದ್ದೀನಿ, ಗೊತ್ತಾಯ್ತಾ? ಅವರು ವಾಸ್ತವ ಗೊತ್ತಿಲ್ಲದೇನೆ ಬೆಂಗಳೂರು ಕೂತ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟರೆ ಅದು ಸತ್ಯ ಅಲ್ಲ. ಅದು ಅಲ್ಲದೆ ಯಡಿಯೂರಪ್ಪನವರು ವಾಸ್ತವಾಂಶ ಅರಿತು ಮಾತನಾಡಬೇಕು ಎಂದು ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದರು. ಶ್ರೀಧರ್ ಕೊಟರಗಸ್ತಿ, ಟಿವಿ 5, ಬೆಳಗಾವಿ. ಬೈಎಲೆಕ್ಷನ್ ಟಿಕೆಟ್ ಆಕಾಂಕ್ಷಿಗಳ ಲಾಭಿ ಜೋರಾಗಿದೆ. ಇಂದು ಕೆಲ ಕೈ ಟಿಕೆಟ್ ಆಕಾಂಕ್ಷಿಗಳು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ರು. ಹಾಗಾದ್ರೆ ಸಿದ್ದರಾಮಯ್ಯ ಭೇಟಿ ಮಾಡಿದವರಿಗೆ ಬೈಎಲೆಕ್ಷನ್ ಟಿಕೆಟ್ ಸಿಗುತ್ತಾ? ಬೆಳಗಾವಿ ಜಿಲ್ಲೆಯಲ್ಲಿ ಉಪಚುನಾವಣೆ ಕಾವು ರಂಗೇರುತ್ತಿದೆ. ಆಕಾಂಕ್ಷಿಗಳು ಟಿಕೆಟ್ ಕಿಟ್ಟಿಸಿಕೊಳ್ಳಲು ಭರ್ಜರಿ ತಯಾರಿ ನಡೆಸಿದ್ದಾರೆ. ಹೀಗಾಗಿ ಮಾಜಿ ಸಿಎಂ ಸಿದ್ದರಾಮಯ್ಯನವರನ್ನ ಟಿಕೆಟ್ ಆಕಾಂಕ್ಷಿಗಳು ಸಿಂಗಲ್ ಆಗಿ ಭೇಟಿ ಮಾಡಿ ಲಾಬಿ ಮಾಡಿದ್ದಾರೆ. ಅದರಲ್ಲೂ ಅಥಣಿ ಮತಕ್ಷೇತ್ರದಿಂದ ಸದಾಶಿವ ಬುಟಾಳೆ ಸಿದ್ದರಾಮಯ್ಯ ಭೇಟಿ ಮಾಡಿ ಟಿಕೆಟ್ ನೀಡುವಂತೆ ಮನವಿ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಅಥಣಿಯಲ್ಲಿ ಕಾಂಗ್ರೆಸ್ ಟಿಕೆಟ್ಗಾಗಿಯೇ 10ಕ್ಕೂ ಅಧಿಕ ಜನರು ಆಕಾಂಕ್ಷಿಗಳಿದ್ದಾರೆ. ಇತ್ತ ಗೋಕಾಕ ಮತಕ್ಷೇತ್ರದಲ್ಲಿ ಲಖನ್ ಜಾರಕಿಹೊಳಿ ಚುನಾವಣಾ ಪ್ರಚಾರ ಆರಂಭಿಸಿದ್ದಾರೆ. ಆದರೂ ಗೋಕಾಕ್ನಲ್ಲಿ ತನಗೆ ಟಿಕೆಟ್ ನೀಡಬೇಕೆಂದು ಬಾಲಾಜಿ ಸಾವಳಗಿ ಸಿದ್ದರಾಮಯ್ಯ ಅವರನ್ನ ಕೇಳಿಕೊಂಡಿದ್ದಾರೆ. ಗೋಕಾಕ್ ಟಿಕೆಟ್ ಆಕಾಂಕ್ಷಿ ಇದ್ದೀನಿ ನಾನು ಕೂಡ, ಇನ್ನೂ ಅನೌನ್ಸ್ ಅಂತೂ ಮಾಡಿಲ್ಲ. ಭರವಸೆ ಅಂತೂ ನೋಡೋಣ ಅಂತ ಹೇಳ್ತಾ ಇದ್ದಾರೆ ಸರ್, ಎಲ್ಲ ಎಲ್ರಿಗೂ ಭರವಸೆಗಳು ಕೊಡ್ತಾ ಇದ್ದಾರೆ, ನನಗೂ ಕೊಡ್ತಾ ಇದ್ದಾರೆ ಅಷ್ಟೇ. ಒಟ್ಟಿನಲ್ಲಿ ಕೈ ಹೈಕಮಾಂಡ್ ಟಿಕೆಟ್ ಯಾರಿಗೆ ನೀಡುತ್ತದೆ ಎನ್ನುವುದು ಇನ್ನೂ ಕುತೂಹಲವಿದೆ. ಶ್ರೀಧರ್ ಕೋಟರಗಸ್ತಿ, ಟಿವಿ 5, ಬೆಳಗಾವಿ.
ಈತ ಗೋಕಾಕ್ನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ರಮೇಶ್ ಜಾರಕಿಹೊಳಿ ಬೆಂಬಲಿಗರು ಗೋಕಾಕ್ನಲ್ಲಿ ರಾಜೀನಾಮೆ ಪರ್ವವನ್ನು ಆರಂಭಿಸಿದ್ದಾರೆ. ತಾಲೂಕು ಪಂಚಾಯತ್ನ 23 ಸದಸ್ಯರು ಕಾಂಗ್ರೆಸ್ ಸದಸ್ಯತ್ವಕ್ಕೆ ಸಾಮೂಹಿಕ ರಾಜೀನಾಮೆಯನ್ನು ನೀಡಿದ್ದಾರೆ. ಬೈಎಲೆಕ್ಷನ್ ಬೆನ್ನಲ್ಲೇ ಕಾಂಗ್ರೆಸ್ ಸದಸ್ಯರು ಈ ರೀತಿ ಸಾಮೂಹಿಕ ರಾಜೀನಾಮೆಯನ್ನು ನೀಡಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ಇವುಗಳ ನಡುವೆ ಕಾಂಗ್ರೆಸ್ ಟಗರು ವರ್ಸಸ್ ಬಿಜೆಪಿ ಟಗರು ಮಾತಿನ ಯುದ್ಧ ಮುಂದುವರೆದಿದೆ. ಹಾಗಾದರೆ ಸಿದ್ದರಾಮಯ್ಯ ಹೇಳಿಕೆಗೆ ಈಶ್ವರಪ್ಪ ಏನಂದ್ರೂ ನೋಡೋಣ ಬನ್ನಿ. ಬಿಜೆಪಿ ಟಗರು ವರ್ಸಸ್ ಕಾಂಗ್ರೆಸ್ ಟಗರಿನ ಮಾತಿನ ಯುದ್ಧ ಮತ್ತೆ ಮುಂದುವರೆದಿದೆ. ಬಿಜೆಪಿ ಸರ್ಕಾರ ಸತ್ತು ಹೋಗಿದೆ ಎಂಬ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಸಚಿವ ಕೆಎಸ್ ಈಶ್ವರಪ್ಪ ತಿರುಗೇಟು ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಈಶ್ವರಪ್ಪ, ರೈತರ ಸಂಕಷ್ಟಗಳಿಗೆ ಸ್ಪಂದಿಸದೆ ಕಾಂಗ್ರೆಸ್ ಸರ್ಕಾರ ಯಾಕೆ ಸತ್ತೋಯ್ತು ಅಂತ ಲೇವಡಿ ಮಾಡಿದ್ರು. ರೈತರಿಗೆ ವಿಶ್ವಾಸ ಬರುತ್ತೆ, ಸಿದ್ದರಾಮಯ್ಯನವರು ದೇವೇಗೌಡರು ಒಟ್ಟಿಗೆ ಒಂದು ರೌಂಡ್ ಹೋಗ್ರಿ ಅಂತ, ಅವಾಗ ಹೋಗ್ಲಿಲ್ಲ. ಏನು ಅದಕ್ಕೋಸ್ಕರ ಫೇಲ್ ಆಗಿದ್ದಕ್ಕೋಸ್ಕರನೇ ಕಾಂಗ್ರೆಸ್ ಸರ್ಕಾರ ಸತ್ತೋಯ್ತು. ಇನ್ನು ಇದೇ ವೇಳೆ ಬಿಜೆಪಿ ಸರ್ಕಾರ ಬೀಳುವುದಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ ಎಂದು ಕುಮಾರಸ್ವಾಮಿ ಹೇಳಿಕೆಯನ್ನ ಈಶ್ವರಪ್ಪ ಸ್ವಾಗತಿಸಿದ್ದಾರೆ. ನವೀನ್, TV5, ಶಿವಮೊಗ್ಗ. ಯಾದಗಿರಿ ಜಿಲ್ಲೆ ಇದೀಗ ಸೆಂಟರ್ ಆಫ್ ಅಟ್ರಾಕ್ಷನ್, ಎಲ್ಲದರಲ್ಲೂ ಹಿಂದೆ ಇದ್ದಂತ ಜಿಲ್ಲೆ ಇದೀಗ ಯಾಕೆ ಇಷ್ಟೊಂದು ಪ್ರಚಾರ ಪಡೀತಾ ಇದೆ ಅಂತೀರಾ? ಈ ಸ್ಟೋರಿ ನೋಡಿ. ಯಾದಗಿರಿ ಜಿಲ್ಲೆಯ ಜನರಿಗೆ ಕೇಂದ್ರದ ನೀತಿ ಆಯೋಗದ ವರದಿಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಯಾದಗಿರಿ ಜಿಲ್ಲೆಯು ಮಾಲಿನ್ಯ ರಹಿತ ಜಿಲ್ಲೆ ಎಂದು ಕೇಂದ್ರದ ನೀತಿ ಆಯೋಗದ ವರದಿ ನೀಡಿದೆ. ಇದರಿಂದ ಯಾದಗಿರಿ ಜಿಲ್ಲೆ ಉತ್ತಮ ಗಾಳಿಯಲ್ಲಿ ದೇಶದಲ್ಲಿಯೇ ನಂಬರ್ 1 ಸ್ಥಾನ ಪಡೆದುಕೊಂಡಿದೆ. ಜಿಲ್ಲಾ ಕೇಂದ್ರದಲ್ಲಿ ನಿರಂತರ ಪರಿವೇಷ್ಟಕ ವಾಯು ಗುಣಮಟ್ಟ ಮಾಪನ ಕೇಂದ್ರ ಅಳವಡಿಸಿದೆ. ಈ ಕೇಂದ್ರದಲ್ಲಿ ಪ್ರತಿ ಸೆಕೆಂಡಿನ ಮಾಲಿನ್ಯದ ಬಗ್ಗೆ ವರದಿ ದಾಖಲಾಗುತ್ತದೆ. ಈ ಯಂತ್ರವು ಮಾಲಿನ್ಯಕಾರಕ ತಪಾಸಣೆ ಪರಿಶೀಲನೆ ಮಾಡುತ್ತದೆ. ಹೀಗಾಗಿ ಗಾಳಿಯ ಮಾಪನ ಸೂಚ್ಯಂಕ ವರದಿ ಪ್ರಕಾರ ಯಾದಗಿರಿ ಜಿಲ್ಲೆಯು ಉತ್ತಮ ಪರಿಸರ ಹೊಂದಿದೆ. ಇದು ಹೇಗೆ ಸಾಧ್ಯ ಆಯ್ತು ಅಂತ ಹೇಳಬೇಕಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನ ಹಾಗೂ ನನ್ನ ಸಹ ಇಲಾಖೆಗಳಾದಂತಹ ನಗರಸಭೆ, ಸಾರ್ವಜನಿಕರು, ಒಟ್ಟಿನಲ್ಲಿ ಅಧಿಕಾರಿಗಳು ಸಾರ್ವಜನಿಕರ ಸಹಕಾರದಿಂದ ಮಾಲಿನ್ಯ ನಿಯಂತ್ರಿಸುವಲ್ಲಿ ಜಿಲ್ಲಾಡಳಿತ ಸಫಲವಾಗಿದೆ. ದುರ್ಗೇಶ್ ಮಂಗಿಹಾಳ, TV5, ಯಾದಗಿರಿ. ವೆಲ್ಕಮ್ ಬ್ಯಾಕ್. ಅದು 1996 ನಿರ್ಮಾಣವಾದ ವಿಶಾಲ ಕೆರೆ. ಜಿಲ್ಲೆಯಲ್ಲಿ ಬರಗಾಲ ಆವರಿಸಿದ ಕೆರೆ ಮುಚ್ಚಿ ಹೋಗಿತ್ತು. ಇದೀಗ ವರುಣನ ಕೃಪೆಯಿಂದ ಕೆರೆ ತುಂಬಿದ್ದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಂತಾಗಿದೆ. ಕೆರೆ ಹೂಳು ತೆಗೆಯಲು ಚಾಲನೆ ನೀಡುತ್ತಿರುವ ಗವಿಸಿದ್ದೇಶ್ವರ ಶ್ರೀಗಳು, ಮತ್ತೊಂದೆಡೆ ವರುಣ ಕೃಪೆಗೆ ತುಂಬಿ ತುಳುಕ್ತಿರೋ ಜೀವಜಲ. ಈ ದೃಶ್ಯಗಳು ಕಂಡು ಬಂದಿದ್ದು ಕೊಪ್ಪಳ ಜಿಲ್ಲೆಯ ನಿಡಶೇಷಿಯಲ್ಲಿ. 1996 ಬರ ನೀಗಿಸಲು ನಿರ್ಮಾಣ ಮಾಡಿದ ಕೆರೆಯಲ್ಲಿ ಹೂಳು ತುಂಬಿಕೊಂಡು ಮುಚ್ಚಿ ಹೋಗಿತ್ತು. ಬಳಿಕ ಮಠಾಧೀಶರು ಮತ್ತು ಪೊಲೀಸರೆಲ್ಲ ಸೇರಿ ಕೆರೆ ಹೂಳು ತೆಗೆದು ಸ್ವಚ್ಛಗೊಳಿಸಿದ್ರು. ಬಳಿಕ ಸುಮಾರು ಬರಡಾಗಿದ್ದ ಕೆರೆ ಮಹಾಮಳೆಗೆ ಮೈದುಂಬಿಕೊಂಡು ನಿಂತಿದೆ. ಕೆರೆ ತುಂಬಿದ್ ನೋಡಿ ನಮಗೆ ಬಹಳ ಸಂತೋಷ ಆಯಿತು. ಈ ಮೊದಲು ನಿಡಸೇಸಿ ಕೆರೆ ಅದು ಒಂದು ಕೆರೆ ಆಗಿರಲಿಲ್ಲ. ಹೋದ ವರ್ಷ ಮಳೆ ಬಂದಾಗ ಯಾವುದೇ ರೀತಿಯಿಂದ ಅಲ್ಲಿ ನೀರು ನಿಲ್ತಾ ಇರಲಿಲ್ಲ. ಒಟ್ಟಾರೆ ಜನ ಮನಸ್ಸು ಮಾಡಿದ್ರೆ ಏನಾದರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ನಿಡಶೇಷಿ ಕೆರೆ ಸಾಕ್ಷಿ. ನಾಗರಾಜ್ ವೈ, TV5, ಕೊಪ್ಪಳ. ಗುದ್ದಾಡಿದ್ರೆ ಗಂಧದ ಜೊತೆ ಗುದ್ದಾಡಬೇಕು, ಸಗಣಿ ಜೊತೆಗಲ್ಲ ಅನ್ನೋದು ನಾಣ್ಣುಡಿ. ಅರೆ ಈಗ ಯಾಕೆ ಈ ಮಾತು ಅಂತಿದ್ದಾರೆ ಅನ್ಕೊಂಡ್ರ? ಈ ಸ್ಟೋರಿ ನೋಡಿ. ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಬೆಳಕಿನ ಹಬ್ಬ ಜೋರಾಗಿತ್ತು. ಗೌರಿ ಹಬ್ಬದ ಪ್ರಯುಕ್ತ ಮನೆ ಮನೆಗಳಿಗೂ ಹೋಗಿ ಸಗಣಿ ತಂದು ಗ್ರಾಮದ ವೀರೇಶ್ವರನಿಗೆ ಪೂಜಿಸಿದ್ದಾರೆ. ಬಳಿಕ ಭೇದಭಾವವಿಲ್ಲದೆ ಸಗಣಿ ಮುದ್ದೆ ಮಾಡಿಕೊಂಡು ಒಬ್ಬರಿಗೊಬ್ಬರು ಹೊಡೆದಾಡಿದ್ದಾರೆ. ಇತ್ತ ಸಗಣಿ ಗುದ್ದಾಟಕ್ಕೂ ಮುಂಚೆ ಕತ್ತೆಗಳ ಮೆರವಣಿಗೆ ನಡೆಯುತ್ತೆ. ಜೊತೆಗೆ ಡೊಳ್ಳು ತಮಟೆ ವಾದ್ಯಗಳ ಮೇಳಕ್ಕೆ ಕುಣಿದು ನೆರೆದಿದ್ದವರು ಕುಪ್ಪಳಿಸ್ತಾರೆ. ಪ್ರತಿ ವರ್ಷ ಮಾಡ್ತದೆ, ವರ್ಷ ನಿಲ್ಸೋದಿಲ್ಲ, ಇದು ಮಾಮೂಲು ಮಾಡ್ತೇವೆ. ಇನ್ನು ನಮ್ಗೆ ಹೇಗೆ ಹೊಡೆದಾಡ್ರು ಹೇಗೆ ಹೊಡೆದಾಡ್ರು ನಮ್ಗೆ ಸಂತೋಷ. ಒಂಚೂರು ಏಟು ಕೊಟ್ಟು ಏನೂ ಆಗೋದಿಲ್ಲ, ಒಂಚೂರು ಏನು ಯಾವನೂ ಇಲ್ಲ, ಜಾತಿ ಪಾತಿ ಯಾರು ಏನು ಇಲ್ಲ, ಎಲ್ಲ ಒಟ್ಟಿಗೆ ಮಾಡ್ತೀವಿ. ಒಟ್ಟಿನಲ್ಲಿ ಗ್ರಾಮದ ಸುಭೀಕ್ಷೆಗಾಗಿ ನಡೆದ ಆಚರಣೆಯಲ್ಲಿ ಜನರು ಸಖತ್ ಎಂಜಾಯ್ ಮಾಡಿದ್ರು. ರಾಜೇಶ್ ಅಳಗಂಚಿ, TV5, ಚಾಮರಾಜನಗರ. ವಿಜಯಪುರದಲ್ಲಿ ಬೆಳಕಿನ ದೀಪಾವಳಿ ಸಂಭ್ರಮ ಜೋರಾಗಿತ್ತು. ಬೆಳಕಿನ ಹಬ್ಬದ ಅಂಗವಾಗಿ ಎಮ್ಮೆಗಳ ಸ್ಪರ್ಧೆಯನ್ನು ನಡೆಸಲಾಯಿತು. ಅದರ ಝಲಕ್ ಎಲ್ಲಿದೆ ನೋಡಿ. ವಿಜಯಪುರದಲ್ಲಿ ಬೆಳಕಿನ ದೀಪಾವಳಿ ಸಂಭ್ರಮ ಜೋರಾಗಿತ್ತು. ಗೌಳಿಗರು ವಿಶಿಷ್ಟವಾಗಿ ದೀಪಾವಳಿ ಆಚರಿಸಿದ್ರು. ದೀಪಾವಳಿಯ ಪಾಡ್ಯದ ಮರುದಿನ ಎಮ್ಮೆಗಳನ್ನ ಮೊದಲು ಸಿಂಗಾರ ಮಾಡಿ ಪೂಜೆ ಸಲ್ಲಿಸ್ತಾರೆ. ಅದಾದ ಬಳಿಕವೇ ಎಮ್ಮೆಗಳನ್ನ ಬೆದರಿಸುವ ಮೂಲಕ ಓಟಕ್ಕೆ ಅಣಿಗೊಳಿಸ್ತಾರೆ.
ಅಖಾಡದಲ್ಲಿ ಎಮ್ಮೆಗಳು ಓಟ ಆರಂಭಿಸಿದಾಗ ಇತರೆ ಗೌಳಿಗರು ಅವುಗಳನ್ನು ನಿಯಂತ್ರಿಸುತ್ತಾರೆ. ಗೌಳಿಗರು ನಿಂತ ತಕ್ಷಣ ಓಡುತ್ತಿರುವ ಎಮ್ಮೆಗಳು ನಿಲ್ತವೆ. ಅಷ್ಟರ ಮಟ್ಟಿಗೆ ಎಮ್ಮೆಗಳು ಗೌಳಿಗರ ಮಾತನ್ನ ಆಲಿಸುತ್ತೆ. ವಿಜಯಪುರ ಗೌಳಿ ಸಮಾಜ ವರ್ಷ ಎಮ್ಮೆ ಓಡಿಸ್ತಾರೆ. ಇದೇ ವರ್ಷ ನಾವು ಬರ್ತೇವೆ. ಒಟ್ಟಿನಲ್ಲಿ ದೀಪಾವಳಿ ಸಂಭ್ರಮದಲ್ಲಿ ನೆರೆ ರಾಜ್ಯದ ಎಮ್ಮೆಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಶರಣು ಮಸ್ಸಡಿ, ಟಿವಿ ಫೈವ್, ವಿಜಯಪುರ. ಉಡುಪಿ ದೇವಾಲಯ ನಗರಿ, ಇಲ್ಲಿರುವ ಒಂದೊಂದು ದೇವಾಲಯಗಳು ಒಂದಕ್ಕಿಂತ ಒಂದು ಭಿನ್ನ. ಹಾಗೆಯೇ ನಾವಿವತ್ತು ಮತ್ತೊಂದು ವಿಶೇಷ ದೇವರ ದರ್ಶನವನ್ನು ಮಾಡಿಸ್ತೀವಿ, ಬನ್ನಿ ನೋಡ್ಕೊಂಡು ಬರೋಣ. ಚಂಡಿಕಾ ಪರಮೇಶ್ವರಿ ಕರಾವಳಿಯಲ್ಲಿ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರ. ಉಡುಪಿ ಜಿಲ್ಲೆಯ ಚಂಡಿಕಾ ಪರಮೇಶ್ವರಿ ಕ್ಷೇತ್ರದಲ್ಲಿ ದೀಪಾವಳಿ ವೇಳೆ ವಿಶೇಷ ಪೂಜೆ ನಡೆಯುತ್ತದೆ. ಹೀಗಾಗಿ ಇಲ್ಲಿ ನೂರಾರು ಭಕ್ತರು ದೇವಿಯ ದರ್ಶನಕ್ಕೆ ಆಗಮಿಸುತ್ತಾರೆ. ಇನ್ನು ಹೊಯ್ಸಳ ಮತ್ತು ಚೋಳ ಶೈಲಿಯ ಮರದ ಕೆತ್ತನೆಗಳು ಆಕರ್ಷಕವಾಗಿ ಮೂಡಿಬಂದಿವೆ. ದೇಗುಲದ ವಾಸ್ತು ಮತ್ತು ಗರ್ಭಗುಡಿ ಯಥಾವತ್ ಶೃಂಗೇರಿ ಶಾರದಾಂಬಾ ದೇಗುಲದಂತೆ ಕಾಣ್ತಿದೆ. ಸುಮಾರು 5 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಹಾಗೆ ಒಳಗಡೆ ಎಲ್ಲ ಕೆತ್ತನೆಗಳು, ಉಳಿದ ದೇವಸ್ಥಾನಗಳಲ್ಲಿ ಕಲ್ಲಿನ ಕೆತ್ತನೆ, ಇದರಲ್ಲಿ ಮರಗಳಿಂದ ಎಲ್ಲ ಕೆತ್ತನೆ ಮಾಡಿರ್ತಾರೆ. ಅದನ್ನ ನೋಡ್ಲಿಕ್ಕೆ ತುಂಬಾ ಆನಂದ ಸಿಗ್ತದೆ. ಈ ಐತಿಹಾಸಿಕ ಶಿಲ್ಪ ಇಂದಿನ ಪೀಳಿಗೆಗೆ ಮತ್ತಷ್ಟು ಜ್ಞಾನ ಹೆಚ್ಚಿಸುವುದಂತೂ ಸುಳ್ಳಲ್ಲ. ನಾಗರಾಜ್ ವರ್ಕಾಡಿ, ಟಿವಿ ಫೈವ್, ಉಡುಪಿ. ಹಾಸನಾಂಬೆ ಹುಂಡಿ ಹಣ ಎಣಿಕೆ ಕಾರ್ಯ ಬಹುತೇಕ ಮುಕ್ತಾಯವಾಗಿದ್ದು ಕೇವಲ ಲಾಡು ಹಾಗೂ ಟಿಕೆಟ್ ಮಾರಾಟದಿಂದ 3 ಕೋಟಿ ಸಂಗ್ರಹವಾಗಿದೆ. ವರ್ಷಕ್ಕೊಮ್ಮೆ ದರ್ಶನ ನೀಡುವ ಹಾಸನಾಂಬೆ ದೇವಿಯ ಗರ್ಭಗುಡಿ ಬಾಗಿಲು ನಿನ್ನೆಯಷ್ಟೇ ಶಾಸ್ತ್ರೋಕ್ತವಾಗಿ ಮುಚ್ಚಿತು. ಇಂದು ಹುಂಡಿ ಎಣಿಕೆ ಕಾರ್ಯ ನಡೆಯಿತು. ಹಾಸನಾಂಬೆ ಹುಂಡಿ ಹಣ ಎಣಿಕೆ ಕಾರ್ಯ ಬಹುತೇಕ ಮುಕ್ತಾಯವಾಗಿದೆ. ಲಾಡು ಹಾಗೂ ಟಿಕೆಟ್ ಮಾರಾಟದಿಂದ 3 ಕೋಟಿ ಸಂಗ್ರಹವಾಗಿದೆ. 2018ರಲ್ಲಿ 2.64 ಕೋಟಿ ಸಂಗ್ರಹವಾಗಿತ್ತು. ಆದರೆ ಈ ಬಾರಿ 50 ಲಕ್ಷ ಏರಿಕೆಯಾಗಿದೆ. ಇನ್ನು ಕೇವಲ 11 ದಿನದ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ನೀಡಿರುವುದರಿಂದ 3 ಕೋಟಿ ಆದಾಯ ಸಿಕ್ಕಿದೆ. ಇನ್ನು ಹುಂಡಿಯಲ್ಲಿ ಹಳೆ ನೋಟುಗಳು ಹಾಗೂ ನಕಲಿ ನೋಟುಗಳು ಪತ್ತೆಯಾಗಿವೆ. ಅವುಗಳ ಜೊತೆಗೆ ಭಕ್ತರು ವಿಚಿತ್ರವಾದಂತಹ ಮನವಿಯುಳ್ಳ ಪತ್ರಗಳನ್ನು ಸಹ ಹಾಕಿದ್ದಾರೆ. ಹುಂಡಿಗೆ ಹಣವನ್ನು ಹಾಕಿದ್ರೆ ದಾನ ರೂಪದಲ್ಲಿ ಪ್ರೀತಿಯಿಂದ ಒಟ್ಟಾರೆ ನಮಗೆ 3,60,11 ರೂಪಾಯಿಗಳು ಇಲ್ಲಿವರೆಗೂ ಸಂಗ್ರಹ ಆಗಿದೆ. ಒಟ್ಟಿನಲ್ಲಿ 3,06,00,000ದೊಂದಿಗೆ ಎ ಗ್ರೇಡ್ ಸ್ಥಾನವನ್ನು ಹಾಸನಾಂಬೆ ಕಾಯ್ದುಕೊಂಡಿದೆ. ಪ್ರಕಾಶ್, ಟಿವಿ ಫೈವ್, ಹಾಸನ. ಇದಾಗಿತ್ತು ಈ ದಿನದ 24 ಗಂಟೆ 24 ಸುದ್ದಿ. ನಂಬಿಕೆ ಹಾಗೂ ವಿಶ್ವಾಸಾರ್ಹ ನ್ಯೂಸ್ಗಾಗಿ ನೋಡ್ತಾ ಇರಿ ಟಿವಿ ಫೈವ್. ಇದು ವಾಸ್ತವದ ಪ್ರತಿರೂಪ.